केवी न्यूज के सभी दर्शकों को मुदस्सिर अहमद का प्रणाम और प्यार भरा सलाम। नरसिम्हराजा क्षेत्र में मैसूरू नगर निगम के वार्ड 28 में आज हमारे साथ यहां उपस्थित हैं आम आदमी पार्टी की लीडर धर्मश्री। धर्मश्री महादेव स्वामी के घर पर आई हुई है। यहां पे आप देख सकते हैं महादेव स्वामी को, जिन्होंने पिछले 30 सालों से हिंदू समुदाय के लोगों के लावारिस लाशों को उनके धर्म के अनुसार उनका अंतिम संस्कार कर रहे थे। आज इन्हें जो है ब्रेन ट्यूमर हुआ है, आज ये बिस्तर पर लेटे हुए हैं, ना सरकार इनको इनके लिए कुछ सहायता कर रही है, ना इन्हें रहने के लिए एक मकान है। आज आम आदमी पार्टी की लीडर धर्मश्री यहां उपस्थित है। अब आइए हम आम आदमी पार्टी की लीडर धर्मश्री से बात करेंगे। जी नमस्ते सभी को। मैडम आज वार्ड नंबर 28 में जी आप महादेव स्वामी के मकान पर आई हुई हैं। आपके हाथों से जो सेवा हुई है उनकी सेवा करने के लिए, कुछ देने के लिए उनके पास आई हुई हैं। महादेव स्वामी पिछले 30 सालों से हिंदू समुदाय के लावारिस लाशों को जो है उनके धर्म के अनुसार उनका अंतिम संस्कार कर रहे थे। इस मौके पर न सरकार से उन्हें कुछ मिला है, ये बहुत लाचार है। आज आप यहाँ पर आई हैं, इस बारे में आप क्या कहना चाहती हैं? सबसे पहले इनको बहुत शुक्रिया, बहुत धन्यवाद कि एक बहुत नेक काम है जो ये करते आ रहे थे। क्योंकि आजकल जिंदा रहने के लोगों का सब वैल्यू करते हैं, लेकिन मरने के बाद किसी का वैल्यू नहीं रहता। कितने लाश को बच्चे तक नहीं दफनाते हैं या जलाते हैं, वैसे लाशों को इन्होंने किया है। सो एक बार फिर इनको धन्यवाद। और सबसे इम्पोर्टेंट इस मौके पर, हम सिर्फ बाबा साहेब अम्बेडकर को याद करने से उसका फायदा नहीं है। उनके जो तत्व और मूल है वो ही फॉलोइंग दोज, ही इज वॉकिंग ऑन दोज फुटप्रिंट्स। सो उसके लिए इनको बहुत बहुत शुक्रिया और धन्यवाद। एंड मैं बोलती हूँ आज हम लोग जो आए इंसानियत के लिए इधर आए, इट इज नॉट अ पार्टी रिलेटेड या जो भी, क्योंकि मैं भी एक इंसान हूँ, कल मुझे भी मरना ही है। मैं मरने पर अगर कोई नहीं तो ऐसा कोई आएगा जो मुझे भी एक यू नो एक मोक्ष दिलाएगा। सो उसके लिए आज हम सब एक एग्जाम्पल सेट करना है। ये इनका जो एक वृत्ति है, शायद हम कोई भी इसमें नहीं जाएंगे, लेकिन कोई ना कोई तो होना चाहिए कि ये चीज करे। तो मैं सारे लोगों से बोलती हूँ, कोई भी अगर आपको हो सकता है तो ये करिए। और कोई आपको लावारिस लाश दिखती है, एटलीस्ट उनको एक एक यू नो एक जगह पहुंचाने का एक मदद कीजिए। और जो भी मदद है ये सब हम लोग सब मिलकर करना है, क्योंकि अभी हम बोलते हैं गवर्नमेंट रिलेटेड डेफिनेटली, क्योंकि अभी इनको एक ऑपरेशन हुआ है ब्रेन ट्यूमर का। ऐसे मेडिसिन अभी नो अभी घर पर है, ही इज अ सोल ब्रेड अर्नर ऑफ द फैमिली, इनको मेडिसिन कौन देना है? कोई भी एक आदमी दो आदमी नहीं कर सकता है, सब मिलकर करना है, गवर्नमेंट से कुछ फैसिलिटी मिलना है। तो वैसे चीजों में जहां हमारी पार्टी, अगर पार्टी रिलेटेड बात करते हैं, तो दिल्ली में पूरा हेल्थ केयर फ्री है। जैसे पेट के दर्द से लेकर ऐसे ब्रेन ट्यूमर, किडनी ट्रांसप्लांट भी फ्री होती है, ऑपरेशन फ्री, ऑपरेशन मेडिसिन सब फ्री होता है। तो वैसे चीजों में क्या होता है, अगर पार्टी इधर भी है तो ऐसे सारे पेशेंट्स को हेल्प होगा। वो ही कॉज से हम लोग इधर ये यू नो मुश्किल कर रहे हैं कि पार्टी इधर आए। तो फिर एक बार इनकी फैमिली, इनकी एक सिस्टर है जो इनका मदद कर रहे हैं। अभी देखिए बच्चे जोरू का फर्ज बनता है करने के लिए, दूल्हों का फर्ज, बट बहन करने का कोई जरूरी नहीं है। वो छोड़कर भैया तो क्या भी कर ले बोल सकती है, अगर वो कर रही है तो उनको बहुत बहुत शुक्रिया कि इनको देख रही है। और सोसाइटी में जब हम एक अच्छा काम करते हैं तो हम सब ना रिलेटिव है, ना ब्लड रिलेशन है, ना कुछ भी है, आज हम क्यों ठहरे इंसानियत के लिए। सो मैं चाहती हूँ कि ज्यादा से ज्यादा लोग आए, सपोर्ट कीजिए और इनको जो मदद आपके अपने हाथ से, या चाहे वो 10 रुपए का हो या 10 करोड़ का हो, आप इनको सपोर्ट कीजिए। थैंक यू। ಸರ್, ಇವತ್ತು ಆಮ್ ಆದ್ಮಿ ಪಕ್ಷದಿಂದ ಸದಸ್ಯರು ಬಂದು ನಿಮಗೆ ಒಂದು ಮಾಧವ್ ಸ್ವಾಮಿ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ, ಸೊ ಈ ವಿಷಯದಲ್ಲಿ ನೀವೇನು ಹೇಳ್ತೀರಾ? ಮೇಡಮ್ ಅವರೇ, ನಾವು ಒಂದಿನ ಮೇಡಮ್ ನಾವೇ ಸ್ವತಃ ನಮ್ಮ ಸ್ನೇಹಿತರು, ನಮ್ಮ ಮತ್ತೆ ನಮ್ಮ ಸಂತೋಷ್ ಅವರು, ಅಶೋಕ್ ಅವರು, ರಾಜೇಶ್ ಅವರು, ಪಾಪಣ್ಣವರು, ಮೇರಿಯಮ್ಮವರು, ಹಾಗೇನೆ ಕೂಡ ಎಲ್ಲರೂ ಮೇಡಮ್ನವ್ರನ್ನ ನೋಡಲೇಬೇಕು ಅಂತ ಒಂದು ಹಂಬಲದಿಂದ ನಾವು ಹೋದಾಗ ಅಲ್ಲಿ ಅವ್ರ ಆಫೀಸಲ್ಲಿ ನಮ್ಮನ್ನ ಒಳಗಡೆ ಬರ್ಮಾಡ್ಕೊಂಡು ಸ್ವಲ್ಪ ಟೈಮ್ ಕಾಲಾವಕಾಶ ಕೊಟ್ಟು ನಮ್ಮ ಜೊತೆ ನೀವು ಕುಂದು ಕೊಡ್ತೇನೆಲ್ಲ ಕೇಳಿದ್ರು. ಅಮ್ಮ ನೀವು ಪಕ್ಷದ ಮೇಡಮ್ ಅವರು ಕೇಳಿ ಏನಾಗಿದೆ ಏನು ಅಂದಾಗ ನಾವು ಡೀಟೇಲ್ ಹೇಳಿದ್ರು. ನಮ್ಮ ಗಾಂಧಿನಗರದಲ್ಲಿ ಮಾದೇಸ್ವಾಮಿ ಅನ್ನೋರಿಗೆ 30 ವರ್ಷದಿಂದ ಶವ ಸಂಸ್ಕಾರಕ್ಕೆ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಬ್ರೈನ್ ಟ್ಯೂಮರ್ ಕಾಣಿಸ್ಕೊಂಡಿದೆ ಮೇಡಮ್ ಅವರೇ, ದಯಮಾಡಿ ತಾವು ಬಂದು ನೋಡ್ಬೇಕು ಅವ್ರನ್ನ. ತಮ್ಮಲ್ಲಿ ಏನು ಅಳಲು ಸೇವೆನ ತಾವು ನೀಡಬೇಕು,
ಆಗೇನೆ ಕೂಡ ಇಂತೆ ವ್ಯಕ್ತಿ ನಾವು ಕಳ್ಕೊಂಡ್ಬಿಟ್ರೆ ಮತ್ತೆ ಮುಂದೆ ಸೇವೆ ಮಾಡೋರು ಯಾರೂ ಇಲ್ಲ ಗಾಂಧಿನಗರದಲ್ಲಿ ಇಡೀ ಮೈಸೂರಲ್ಲೇ. ಯಾಕೆ ಅಂತ ಹೇಳಿದ್ರೆ ಅವ್ರ ಸೇವೆ ಎಲ್ಲ ಧರ್ಮ ಎಲ್ಲ ಜನಾಂಗಕ್ಕೂ ಬೇಕಾಗಿದೆ. ಇಂತೆ ವ್ಯಕ್ತಿನ ನಾವು ಕಳ್ಕೊಬಾರ್ದು ಅಂತ ಹೇಳಿ ಮೇಡಮ್ ಅವ್ರ ಹತ್ರ ಹೋಗಿ ಮನವರಿಕೆ ಮಾಡ್ಕೊಂಡಾಗ ಮೇಡಮ್ ಅವ್ರು ಹೋದ್ರು ಸಂತವಾಗಿ ನಾನು ಬರ್ತೀನಪ್ಪ ಯಾವತ್ತಿದ್ರು ಬರ್ತೀನಿ ಯಾವಾಗ ಕರೆದ್ರು ಬರ್ತೀನಿ. ಧರ್ಮಶ್ರೀ ಮೇಡಮ್ ಅವರು ಕೂಡ ಬಂದರು ಮತ್ತು ಹಾಗೆ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿ ಮತ್ತು ಸಂಘಟನಾ ಕಾರ್ಯಕರ್ತರು ಸರ್ವರಿಗೂ ಕೂಡ ನಮ್ಮ ಗಾಂಧಿನಗರದ ಮೂಲ ನಿವಾಸಿಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಹೋಗಿ ಕರೆದಾಗ ಬಂದು ಇಂತೆ ಅಳಲು ಸೇವೆ ಮಾಡಿ ಮೇಡಮ್ ಅವರು ನಮಗೆ ಇಲ್ಲಿ ಆಗಮಿಸಿ ಮಾದೇವನವರ ಕಷ್ಟ ಸುಖನ ಕೇಳಿದ್ರಲ್ಲ ಅವರಿಗೆ ನಮ್ಮ ಹೃದಯಪೂರ್ವಕ ವಂದನೆಗಳು ನಮ್ಮ ಸ್ನೇಹಿತರ ಬಳಗದ ವತಿಯಿಂದ. ಮೈಸೂರು ಮಹಾನಗರ ಪಾಲಿಕೆ ವಾರ್ಡ್ ನಂಬರ್ 28ರಲ್ಲಿರುವ ಡಾಕ್ಟರ್ ಅಶ್ವಿನಿ ಸರತ್ ಅವರು ನಗರಸಭೆ ಸದಸ್ಯರು ಇಲ್ಲಿಗೆ ಅವರು ಒಮ್ಮೆ ಭೇಟಿ ಕೊಟ್ಟು ಅವರ ಯಜಮಾನರು ಕೂಡ ಶರತ್ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಈಗ ಮಾದೇಸ್ವಾಮಿ ಅವರು ಹೇಳಿದಂಗೆ ಅವರಿಗೆ 2,000 ರೂಪಾಯಿ ಭತ್ತೆಯನ್ನು ಕೂಡ ನೀಡಿದ್ದಾರೆ. ಆದರೆ ಅದನ್ನ ಕೊಟ್ಟ ನಂತರ ಅವ್ರಿಗೆ ಕಷ್ಟ ಸುಖನ ಕೇಳ್ಕೊಂಡು ಮುಂದೆ ಏನಿದೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಆದ್ರೆ ಅವ್ರಿಗೊಂದು ಮನವರಿಕೆ ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ನಗರಸಭೆ ಸದಸ್ಯರಿಗೆ ಇವ್ರಿಗೆ ಸ್ವತಃ ಮನೆ ಇಲ್ಲ. ಇವತ್ತು ಪಾಪಣ್ಣವ್ರ ಮನೆಯಲ್ಲಿ ಇವತ್ತು ಬಾಡಿಗೆಗಿದ್ದಾರೆ ಇದಾರೆ, ಇವ್ರಿಗೆ ಮನೆ ಮಠ ಇಲ್ಲ. ಆದ್ರಿಂದ ಮುಂದಿನ ದಿನಗಳಲ್ಲಿ ಅವ್ರಿಗೊಂದು ಒಂದು ಸೂರು ಮಾಡ್ಕೊಡ್ಬೇಕು, ಮನೆಗೊಂದು ಸೂರು ಅಂದಂಗೆ ಅವ್ರಿಗೊಂದು ಸೂರು ಮಾಡ್ಕೊಡ್ಬೇಕು. ಅವ್ರ ಕಷ್ಟ ಸುಖನ ಸ್ವಲ್ಪ ಸ್ಪಂದಿಸಿ ಅವ್ರನ್ನ ಕೇಳ್ಬೇಕು. ಯಾಕಂತ ಹೇಳಿದ್ರೆ ಗಾಂಧಿನಗರದಲ್ಲಿ ಎಲ್ಲರಿಗೂ ಬೇಕಾದಂತ ವ್ಯಕ್ತಿ, ಸರ್ವರ ಮನೆಗೂ ನಾವು ಕರೀಲಿ ಕರೀದೇ ಹೋಗ್ಲಿ ಬಂದು ಎಲ್ಲರ ಸೇವೆಯನ್ನು ಮಾಡುವಂತ ವ್ಯಕ್ತಿಗೆ ನಗರಸಭೆ ಸದಸ್ಯರು ಅಶ್ವಿನಿ ಸರತ್ ಅವರು ಬಂದು ಅವ್ರ ಬಗ್ಗೆ ಕಷ್ಟ ಸುಖನ ವಿಚಾರಿಸಬೇಕು. ಹಾಗೆ ಅವ್ರಿಗೆ ಅಲ್ಲಿ ಕೈಲಾದಷ್ಟು ಏನ್ ಇವತ್ತು ಕೊಟ್ಟಿದ್ದಾರೆ ಅದೇ ತರ ಅವ್ರಿಗೆ ಧೈರ್ಯ ಎಲ್ಲ ತುಂಬಿ ಅವ್ರ ಕುಂದುಕೊರತೆಗಳನ್ನ ಕೇಳಕ್ ಬರ್ಬೇಕಂತೇಳಿ ನಾವು ಅವ್ರಿಗೆ ಕೇಳ್ಕೊತಾ ಇದೀವಿ. ಮೇಡಮ್ ಅವರೇ, ಸರ್ವರು ಗಾಂಧಿನಗರದ ಮೂಲ ನಿವಾಸಿಗಳ ಪರವಾಗಿ ನಮ್ಮ ಅಣ್ಣನಿಗಾಗಿ ನೀವೆಲ್ಲ ಬಂದಿಷ್ಟು ಹೋರಾಡ್ತಾ ಇದ್ದೀರಾ. ಮೇಡಮ್ ಹೆಸರು ಮರ್ತು ಬಿಟ್ಟೆ, ಧರ್ಮಶ್ರೀ ಅನ್ನ ಮೇಡಮ್ ಬಂದು ನಮ್ಗೆ ಎಲ್ಲಾರು ಬಂದು ರೇಷನ್ ಎಲ್ಲ ಕೊಟ್ಟು ನಮ್ಮ ಅಣ್ಣನ ಏಕ ಸಮಯ ಎಲ್ಲ ತಿಳ್ಕೊಂಡು ನಿಮ್ಗೆ ಏನ್ ಬೇಕು ಹೇಳಿ ನಾವು ದೊಡ್ಡದಾಗ ಮಾಡಕ್ಕಾಗಲ್ಲ, ಚಿಕ್ಕದಾಗ ನಾವು ಮಾಡ್ತಾ ಇದೀವಿ. ಮುಂದೆ ಏನ್ ಬೇಕು ಅಂತ ಕೇಳ್ತಾ ಇದಾರೆ. ನಮ್ಗೆ ನೆರಳು ಒಂದ್ ಬೇಕು ಮೇಡಮ್, ಇನ್ನೊಂದು ಏನ್ ಮತ್ತು ಕೇಳ್ಕೊಳಕ್ ಆಗಲ್ಲ. ನಮ್ಮ ಅಣ್ಣನ್ಗೆ ಆರೋಗ್ಯ ಒಂದು ಚೆನ್ನಾಗಿರ್ಬೇಕು. ಆರೋಗ್ಯಕ್ಕೆ ಬಂದು ಏನ್ ಇದಾವ್ರೆಲ್ಲ ಬಂದು ವಿಚಾರಿಸ್ಬೇಕು ಮೇಡಮ್, ಅಷ್ಟೇನೆ ನಾವು ಕೇಳ್ಕೊಳ್ತಾ ಇರೋದು ಮೇಡಮ್. ಗಂಟನು ಚೆನ್ನಾಗಿ ನಮ್ಗೆ ಬಂದು ಹೆಲ್ಪ್ ಮಾಡಿ ಅವ್ರನ್ನ ನೋಡಲಿ ಮೇಡಮ್. ನಾವೇನೋ ನಮ್ ಮದ್ವೆ ಆಗಿದೀವಿ, ಮ್ಯಾರೇಜ್ ಆಗಿ ನಾವು ದುಡ್ಕೊಂಡು ತಿಂತೀವಿ, ಅವ್ರಿಗೆ ಹೆಂಡತಿ ಮಕ್ಕಳು ಯಾರು ಇಲ್ಲ ಮೇಡಮ್. ಹಾಗಾಗಿ ನಾವು ಮುಂದೆ ನಿಂತು ಮಾಡ್ತಾ ಇದೀವಿ, ಅದಕ್ಕೋಸ್ಕರನೇ ಕೇಳ್ಕೊಳ್ತಾ ಇದೀವಿ ಮೇಡಮ್. ಥ್ಯಾಂಕ್ಸ್ ಮೇಡಮ್. ಡಾಕ್ಟರ್ ಇಂಜಿನಿಯರ್ ಎಲ್ಲಾರು ನೋಡ್ಬೋದು, ಇಂಥವ್ರ ಎಲ್ಲೂ ನೋಡಕ್ಕಾಗಲ್ಲ. ತುಂಬಾ ಅವ್ರ ಸೇವೆನೆ ಕಾಯಕವೇ ಕೈಲಾಸ ಅಂತ ಹೇಳಿ 30 ವರ್ಷ ಸತತವಾಗಿ ಜಾತಿ ಧರ್ಮ ಭೇದ ಭಾವ ಇಲ್ದೆ ಯಾರು ಹೇಳ್ತೀವಿ, ಯಾರು ತತ್ವ ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರನ್ನು ನಾವು ಇವರಲ್ಲಿ ಕಾಣ್ಬೇಕು. ನಿಜ ನಿಜ, ಅವ್ರ ಎಲ್ಲರ ಹತ್ರ ಸ್ವಲ್ಪ ಸ್ವಲ್ಪ ಬಿಟ್ಟೋಗಿದ್ದಾರೆ, ಕೆಲವರು ಅನುಸರಿಸ್ಕೊಂಡು ಇವ್ರು ಮಾಡಿದಾರ ಖಂಡಿತ. ಈಗಲೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆಗುತ್ತೆ ಅಂತ ನಾನು 3 ವರ್ಷ ಬದುಕ್ತಾ ನಾನು ಹೇಳ್ತಾ ಇದ್ದೀನಿ. ಲೇಟ್ ಆಯ್ನಾ? ಬಹುತ ಚಾಗಿ ಇಲ್ಲ, ಮುಂದೆ ಚೆನ್ನಾಗಬೇಕು. ನಮ್ಗೆ ಜನ ಧೈರ್ಯ ಕೊಡಿ ಅಂತಾನೆ ಜನನ್ ಕೇಳ್ಕೊಂಡಿದೀವಿ ಮೇಡಮ್. ನಮ್ಗೆ ಆಸ್ತಿ ಕೊಡಿ ಮನೆ ಕೊಡಿ ಅನ್ಲಿಲ್ಲ, ಆದ್ರೆ ಅಣ್ಣನ್ ಗಿರಾಕ್ ಒಂದ್ ಸ್ಥಳ ಇಲ್ಲ ಮೇಡಮ್. ಅದೊಂದೇನೆ ನಾವು ಕಟ್ಕೊಂಡ್ ಬಾಡಿಗೆ ಮನೆ ಮಾಡ್ಕೊಂಡ್ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಮೇಡಮ್. ಅದೊಂದ್ ಮಾತ್ರ ಯಾರೇ ಒಬ್ಬರನ್ನ ಆದ್ರೂ ಒಂದು ಸ್ಥಳ ಅನ್ನೋದು ಅವ್ರಿಗೆ ಬೇಕು. ಕೆಲವೊಂದು ಪೇರೆಂಟ್ಸ್ ಅಲ್ಲಿ ಸದೋಗಿರ್ತಾರೆ, ಎಲ್ಲ ಫಾರಿನ್ ಅಲ್ಲಿ ಇರ್ತಾರೆ ಮಕ್ಕಳು, ಹೌದು ಮೇಡಮ್. ಅವ್ರಿಗೆ ಆ ಮುಖಾನು ಸಿಗಲ್ಲ ನೋಡಕ್ಕೆ, ಹೌದು. ಯಾರ್ದೋ ಮಾಡಿದಾರೆ ಅಂತ ಇವ್ರು ತುಂಬಾ ಪುಣ್ಯ. ನಿಮ್ಮನ್ನ ಕಾದಿ ನಾವು ನಮ್ ಸಂತೋಷ್ ಅವರು, ಅಶೋಕ್ ಅವರು, ರಾಜೇಶ್ ಅವರು, ಸುರೇಶ್ ಅವರು, ಹಾಗೇನೆ ಕೂಡ ನಮ್ಮ ಏರಿಯಮ್ಮ ಮೇಡಮ್ ಅವರು, ನಮ್ದೊಂದು ಟೀಮ್ ಇತ್ತು ಮೇಡಮ್ ಅವರೇ, ಎಲ್ಲರೂ ಕೂಡ ಮಾತಾಡ್ಕೊಂಡು ತಮ್ಮನ್ನ ಭೇಟಿ ಮಾಡ್ಬೇಕು ಅಂತ ಹುಡುಕೊಂಡು ಬಂದಾಗ ನೀವು ನಮ್ ಕಾಲಾವಕಾಶ ಕೊಟ್ಟು ನಾವು ಕರೆ ಮಾಡಿದಾಗ ನಿಮ್ ಮತ್ತೊಂದ್ ದಿನ ಬರ್ತೀನಿಪ್ಪ ಅಂತ ಹೇಳಿ ಬಂದಿದಿರಲ್ಲ, ನಿಮ್ಗೆ ನಮ್ ಗಾಂಧಿನಗರದ ಸಮಸ್ತ ಜನರ ಪರವಾಗಿ ನಿಮ್ ಆಮ್ ಆದ್ಮಿ ಪಕ್ಷದವರಿಗೆ ಹೃದಯಪೂರ್ವಕ ವಂದನೆಗಳು ಮೇಡಮ್ ಅವರೇ.